ಕನ್ನಡ ನುಡಿಯ ಹಳೆತನ ಬರಹದ ಹಳೆತನವಲ್ಲ. ಕ ನುಡಿಯ ಹಿನ್ನಡವಳಿ ಚರಿತ್ರೆ ಮತ್ತು ಬರಹದ ಹಿನ್ನಡವಳಿ. ಕನ್ನಡ ನುಡಿ ಎಷ್ಟು ಹಳೆಯದು ಎಂಬುದನ್ನು ಗೊತ್ತು ಮಾಡಬೇಕಿದ್ದಲ್ಲಿ ಅದಕ್ಕೆ ಯಾವುದನ್ನು ಪುರಾವೆಯಾಗಿ ಬಳಸಬಲ್ಲೆವು? ಹೆಚ್ಚಿನ ವಿದ್ವಾಂಸರು ಕನ್ನಡದ ಶಾಸನಗಳು, ಕಾವ್ಯಗಳು ಇಲ್ಲವೇ ಕನ್ನಡ ಪದಗಳನ್ನು ಬಳಸಿರುವ ಬೇರೆ ಬಗೆಯ ಬರಹಗಳ ಪಳೆಯುಳಿಕೆಗಳು ಎಷ್ಟು ಹಳೆಯವು ಎಂಬುದನ್ನು ಕನ್ನಡ ನುಡಿಯ ಹಳೆತನಕ್ಕೆ ಪುರಾವೆಯಾಗಿ ಬಳಸುತ್ತಾರೆ. ಆದರೆ ಮೇಲೆ ವಿವರಿಸಿದಂತಹ ಮಾತು, ಬರಹ ಮತ್ತು ನುಡಿಗಳ ನಡುವಿನ ಸಂಬಂಧವನ್ನು ಗಮನಿಸಿದಾಗ ಅವರು ಕೊಡುವ ಈ ಪುರಾವೆಗಳು ಕನ್ನಡ ಬರಹ ಎಷ್ಟು ಹಳೆಯದು ಎಂಬುದನ್ನಷ್ಟೇ ತಿಳಿಸಬಲ್ಲುದಲ್ಲದೆ ಕನ್ನಡ ನುಡಿ ಎಷ್ಟು ಹಳೆಯದು ಎಂಬುದನ್ನು ತಿಳಿಸಲಾರದು ಎಂಬುದು ಸ್ಪಷ್ಟವಾಗುತ್ತದೆ. ಯಾಕೆಂದರೆ ಹಿಂದೆ ಎರಡನೇ ಪಸುಗೆಯಲ್ಲಿ ವಿವರಿಸಿದ ಹಾಗೆ ನುಡಿ ಎಂಬುದು ಮುಖ್ಯವಾಗಿ ಮಾತಲ್ಲದೆ ಬರಹವಲ್ಲ. ಹಾಗಾಗಿ ಕನ್ನಡಿಗರ ಮಾತು ಎಷ್ಟು ಹಳೆಯದು ಎಂಬುದನ್ನು ತಿಳಿಸುವ ಪುರಾವೆಗಳು ಮಾತ್ರ ಕನ್ನಡ ನುಡಿ ಎಷ್ಟು ಹಳೆಯದು ಎಂಬುದನ್ನು ತಿಳಿಸಬಲ್ಲುವು. ಇವತ್ತಿಗೂ ಕೂಡ ಹಲವಾರು ನುಡಿಗಳಿಗೆ ಬರಹವನ್ನು ಅಳವಡಿಸಿಯೇ ಇಲ್ಲ. ಹಾಗಾಗಿ ಅಂತಹ ನುಡಿಗಳು ಎಷ್ಟು ಹಳೆಯವು ಎಂಬುದನ್ನು ಬರಹದ ಹಿನ್ನಡವಳಿಯ ನೆರವಿನಿಂದ ತಿಳಿಯಲು ಬರುವುದಿಲ್ಲ. ಇಂತಹ ಬರಹವನ್ನು ಅಳವಡಿಸದಿರುವ ನುಡಿಗಳಲ್ಲಿ ಕೆಲವು ಬರಹವನ್ನು ಅಳವಡಿಸಿರುವ ನುಡಿಗಳಿಗಿಂತ ಹೆಚ್ಚು ಹಳೆಯವಾಗಿರಬಲ್ಲುವಲ್ಲವೇ? ಆದರೆ ಹಲವು ಮಂದಿ ವಿದ್ವಾಂಸರು ಬರೆದಿರುವುದನ್ನು ನೋಡಿದರೆ ಅವರಲ್ಲಿ ಇಂತಹ ಬರಹವನ್ನು ಬಳಸದ ನುಡಿಗಳಿಗೆ ಹಿನ್ನಡವಳಿಯೇ ಇಲ್ಲ ಎಂಬ ಅನಿಸಿಕೆ ಇರುವ ಹಾಗೆ ಕಾಣಿಸುತ್ತದೆ. ಇದು ಬರಹಕ್ಕೂ ನುಡಿಗೂ ನಡುವೆ ಅವರಲ್ಲಿರುವ ಗೊಂದಲವನ್ನಷ್ಟೇ ಸೂಚಿಸುತ್ತದೆ. ಬರಹವನ್ನು ಅಳವಡಿಸಿರುವ ನುಡಿಗಳಿಗೂ ಅವು ಸ್ವತಂತ್ರ ನುಡಿಗಳಾಗಿ ಬೇರ್ಪಟ್ಟು ನೂರಾರು ವರ್ಷ ಕಳೆದ ಮೇಲೇನೆ ಬರಹವನ್ನು ಅಳವಡಿಸಿರಲು ಸಾಧ್ಯವಿದೆ. ಈ ಕಾರಣಕ್ಕಾಗಿಯೂ ಅವುಗಳ ಬರಹ ಎಷ್ಟು ಹಳೆಯದು ಎಂಬುದರ ಮೇಲೆ ಆ ನುಡಿಗಳು ಎಷ್ಟು ಹಳೆಯವು ಎಂಬುದನ್ನು ತೀರ್ಮಾನಿಸಲು ಬರುವುದಿಲ್ಲ. ನುಡಿ ಎಂಬುದು ಮುಖ್ಯವಾಗಿ ಮಾತಾದ ಕಾರಣ ಒಂದು ನುಡಿ ಎಷ್ಟು ಹಳೆಯದು ಎಂಬುದನ್ನು ತಿಳಿಯಲು ಅದು ಬಳಸುವ ಮಾತು ಎಷ್ಟು ಹಳೆಯದು ಎಂಬುದನ್ನು ತಿಳಿಯಬೇಕಾಗುತ್ತದೆ. ಆದರೆ ಮಾತು ಉಲಿಯ ರೂಪದಲ್ಲಿ ಇರುತ್ತದೆ ಮತ್ತು ಅದನ್ನು ನಾವು ಆಡುತ್ತಿರುವ ಹಾಗೆ ಈ ಉಲಿಗಳು ಅಳಿದು ಹೋಗುತ್ತಾ ಇರುತ್ತವೆ. ಮಾತನಾಡಿದ ಮೇಲೆ ಉಳಿಯುವುದು ಉಲಿಗಳ ನೆನಪು ಮಾತ್ರ. ಈ ನೆನಪುಗಳು ಹೆಚ್ಚೆಂದರೆ ಅವನ್ನುಡಿಸಿಕೊಂಡಿರುವ ವ್ಯಕ್ತಿಗಳು ಸಾಯುವಲ್ಲಿವರೆಗೆ ಮಾತ್ರ ಉಳಿಯಬಲ್ಲುವು. ನೆನಪನ್ನು ಹೊರತುಪಡಿಸಿ ಬೇರೆ ಯಾವ ಬಗೆಯ ಪಳೆಯುಳಿಕೆಗಳನ್ನು ಉಲಿಗಳು ಉಳಿಸುವುದಿಲ್ಲ. ಹಾಗಾಗಿ ಒಂದು ನುಡಿ ಎಷ್ಟು ಹಳೆಯದು ಎಂಬುದನ್ನು ತಿಳಿಯಬೇಕಿದ್ದಲ್ಲಿ ಕೆಳಗೆ ವಿವರಿಸಿರುವಂತಹ ಎರಡು ಬೇರೆ ಬಗೆಯ ಹೊಲಬುಗಳಲ್ಲಿ ಒಂದನ್ನು ಬಳಸಬೇಕಾಗುತ್ತದೆ. ಒಂದು, ಕೆಲವು ನುಡಿಗಳ ಉಲಿಗಳನ್ನು ಮತ್ತು ಸೊಲ್ಲರಿಮೆಯ ಕಟ್ಟಲೆಗಳನ್ನು ಹೋಲಿಸಿ ನೋಡಿ. ಅವುಗಳ ನಡುವೆ ಕಂಡುಬರುವ ವ್ಯತ್ಯಾಸಗಳು ಆ ನುಡಿಗಳ ಹಿನ್ನಡವಳಿಯಲ್ಲಿ ನಡೆದ ಮಾರ್ಪಾಡುಗಳ ಪರಿಣಾಮ ಎಂಬುದಾಗಿ ವಿವರಿಸಲು ಸಾಧ್ಯವಾಗಬಹುದು. ಹೀಗೆ ಸಾಧ್ಯವಾಗಿರುವಲ್ಲಿ ಅಂತಹ ವಿವರಣೆಯನ್ನವಲಂಬಿಸಿ ಆ ನುಡಿಗಳ ಹಿನ್ನಡವಳಿ ಎಂತಹದು ಎಂಬುದನ್ನು ಕಲ್ಪಿಸಿಕೊಳ್ಳಲು ಬರುತ್ತದೆ. ಇದು ಒಂದು ನುಡಿ ಎಷ್ಟು ಹಳೆಯದು ಎಂಬುದನ್ನು ಕಂಡುಹಿಡಿಯುವುದಕ್ಕಾಗಿ ಸೊಲ್ಲರಿಗರು ಬಳಸುತ್ತಿರುವ ಒಂದು ಹೊಲಬು. ಎರಡು, ಒಂದು ನುಡಿಯಲ್ಲಿ ಬಳಕೆಯಾಗುತ್ತಿರುವ ತಿರುಳು ಪದಗಳಲ್ಲಿ ಎಷ್ಟು ಮೂಲ ನುಡಿಯ ಪದಗಳು ಉಳಿದುಕೊಂಡಿವೆ ಮತ್ತು ಎಷ್ಟು ಪದಗಳು ಕಳೆದು ಹೋಗಿವೆ? ಎಂದರೆ ಎಷ್ಟು ಪದಗಳಿಗೆ ಬದಲಾಗಿ ಬೇರೆ ನುಡಿಗಳ ಪದಗಳು ಎರವಲಾಗಿ ಬಂದಿವೆ ಎಂಬುದನ್ನು ಕಂಡುಹಿಡಿದು ಅದರ ಮೇಲೆ ಆ ನುಡಿ ಎಷ್ಟು ವರ್ಷಗಳಷ್ಟು ಹಿಂದೆ ಮೂಲ ನುಡಿಯಿಂದ ಕವಲೊಡೆದು ಬೇರೆ ನುಡಿಯಾಗಿರಬೇಕು ಎಂಬುದನ್ನು ತೀರ್ಮಾನಿಸಲು ಬರುತ್ತದೆ. ಇದು ಒಂದು ನುಡಿ ಎಷ್ಟು ಹಳೆಯದು ಎಂಬುದನ್ನು ಕಂಡುಹಿಡಿಯಲು ಸೊಲ್ಲರಿಗರು ಬಳಸುತ್ತಿರುವ ಇನ್ನೊಂದು ಹೊಲಬು. ಈ ಎರಡು ಹೊಲಬುಗಳಲ್ಲಿ ಮೊದಲನೆಯದು ನುಡಿಗಳನ್ನು ಕೆಲವು ನುಡಿ ಕುಟುಂಬಗಳಲ್ಲಿ ಒಂದುಗೂಡಿಸಬಲ್ಲುದು.
ಮತ್ತು ಯಾವುದೇ ಒಂದು ನುಡಿ ಕುಟುಂಬದಲ್ಲಿ ಸೇರುವ ನುಡಿಗಳು ಯಾವ ಓರಣದಲ್ಲಿ ಕವಲೊಡೆದು ಸ್ವತಂತ್ರ ನುಡಿಗಳಾಗಿವೆ ಎಂಬುದನ್ನು ತಿಳಿಸಬಲ್ಲುದು. ಆದರೆ ಅವುಗಳಲ್ಲಿ ಯಾವುದೇ ಒಂದು ನುಡಿ ಎಷ್ಟು ವರ್ಷ ಹಿಂದೆ ಸ್ವತಂತ್ರ ನುಡಿಯಾಗಿ ಬೇರ್ಪಟ್ಟಿದೆ ಎಂಬುದನ್ನು ಅದು ಖಚಿತವಾಗಿ ತಿಳಿಸಲಾರದು. ಇದಕ್ಕೆ ಬದಲು ಎರಡನೆಯ ಹೊಲಬು ಒಂದು ನುಡಿ ಸುಮಾರು ಎಷ್ಟು ವರ್ಷ ಹಿಂದೆ ಒಂದು ಸ್ವತಂತ್ರವಾದ ನುಡಿಯಾಗಿ ಬೇರ್ಪಟ್ಟಿದೆ ಎಂಬುದನ್ನು ತಿಳಿಸಬಲ್ಲುದು. ಆದರೆ ಅದು ಕೊಡುವ ತೀರ್ಮಾನವನ್ನು ಎಷ್ಟರ ಮಟ್ಟಿಗೆ ನಂಬಬಹುದು ಎಂಬ ವಿಷಯದಲ್ಲಿ ನುಡಿಯರಿಗರೊಳಗೆ ಒಮ್ಮತವಿಲ್ಲ. ಚ ಕನ್ನಡ ನುಡಿಯ ಹಳೆತನಕ್ಕೆ ವಿದ್ವಾಂಸರು ಕೊಡುವ ಪುರಾವೆಗಳು. ಕನ್ನಡ ನುಡಿ ಸುಮಾರು 2000 ವರ್ಷಗಳಷ್ಟು ಹಳೆಯದು ಎಂಬುದನ್ನು ತೋರಿಸಿಕೊಡುವುದಕ್ಕಾಗಿ ವಿದ್ವಾಂಸರು ಕೊಡುವ ಪುರಾವೆಗಳು ಕನ್ನಡ ನುಡಿ ಎಷ್ಟು ಹಳೆಯದು ಎಂಬುದನ್ನು ತಿಳಿಸುವುದಿಲ್ಲ. ಇದಕ್ಕೆ ಬದಲು ಅದು ಮುಖ್ಯವಾಗಿ ಕನ್ನಡ ಬರಹ ಎಷ್ಟು ಹಳೆಯದು ಎಂಬುದನ್ನಷ್ಟೇ ತಿಳಿಸುತ್ತದೆ. ಆದರೆ ಮೇಲೆ ಎರಡನೇ ಪಸುಗೆಯಲ್ಲಿ ವಿವರಿಸಿದ ಹಾಗೆ ಕನ್ನಡ ನುಡಿ ಎಂಬುದು ಮುಖ್ಯವಾಗಿ ಕನ್ನಡಿಗರ ಮಾತಾಗಿರುವ ಕಾರಣ ಕನ್ನಡ ಬರಹ ಎಷ್ಟು ಹಳೆಯದು ಎಂಬುದನ್ನು ತಿಳಿಯುವುದರಿಂದ ಕನ್ನಡ ನುಡಿ ಎಷ್ಟು ಹಳೆಯದು ಎಂಬುದನ್ನು ತಿಳಿದ ಹಾಗಾಗುವುದಿಲ್ಲ. ಎಲ್ಲ ನುಡಿಗಳಲ್ಲೂ ಮಾತು ಬರಹದಿಂದ ತುಂಬಾ ಹಿಂದೆಯೇ ಬಳಕೆಗೆ ಬಂದಿರುತ್ತದೆ. ಹಾಗಾಗಿ ಕನ್ನಡ ನುಡಿ ಎಷ್ಟು ಹಳೆಯದು ಎಂಬುದನ್ನು ತಿಳಿಯಲು ಬರಹಕ್ಕಿಂತ ಬೇರಾಗಿರುವ ಪುರಾವೆಗಳನ್ನು ಹುಡುಕಿ ಹಿಡಿಯಬೇಕಾಗುತ್ತದೆ. ಕ್ರಿಸ್ತಶಕ 450ರ ಹಲ್ಮಿಡಿಯ ಶಾಸನವನ್ನು ಕನ್ನಡದ ಮೊತ್ತ ಮೊದಲಿನ ಶಾಸನವೆಂದು ಹೇಳಲಾಗುತ್ತದೆ. ಕ್ರಿಸ್ತಶಕ 800 ವಡ್ಡಾರಾಧನೆ ಎಂಬುದು ಕನ್ನಡದ ಮೊತ್ತ ಮೊದಲಿನ ಸಾಹಿತ್ಯ ಕಡತವೆನ್ನಲಾಗುತ್ತದೆ ಮತ್ತು ಕ್ರಿಸ್ತಶಕ 850ರ ಕವಿರಾಜ ಮಾರ್ಗ ಎಂಬುದು ಕನ್ನಡದಲ್ಲಿ ಸಾಹಿತ್ಯ ಕಡತಗಳನ್ನು ಉಂಟು ಮಾಡುವ ಬಗೆ ಹೇಗೆ ಎಂಬುದನ್ನು ತಿಳಿಸುವ ಮೊತ್ತ ಮೊದಲಿನ ಕಡತವೆನ್ನಲಾಗುತ್ತದೆ. ಆದರೆ ಇವೆಲ್ಲವೂ ಕನ್ನಡದ ಬರಹ ಎಷ್ಟು ಹಳೆಯದು ಎಂಬುದನ್ನು ತಿಳಿಸುತ್ತವಲ್ಲದೆ ಕನ್ನಡಿಗರ ಮಾತು ಮತ್ತು ನುಡಿ ಎಷ್ಟು ಹಳೆಯದು ಎಂಬುದನ್ನು ತಿಳಿಸುವುದಿಲ್ಲ. ಇದಕ್ಕೂ ಹಿಂದೆ ಕ್ರಿಸ್ತಪೂರ್ವ 3ನೇ ಶತಮಾನದ ಅಶೋಕನ ಶಾಸನದಲ್ಲಿ ಬಳಕೆಯಾಗಿದ್ದ ಇಸಿಲ ಎಂಬ ಪದ ಕನ್ನಡದ್ದೆಂಬುದರಿಂದ ಕ್ರಿಸ್ತಶಕ 140ರಲ್ಲಿ ಈಜಿಪ್ಟ್ನ ಟಾಲೆಮಿ ಎಂಬವರ ಬರಹದಲ್ಲಿ ಹಲವು ಕರ್ನಾಟಕದ ಊರಿನ ಹೆಸರುಗಳು ಬಂದುದರಿಂದ ಮತ್ತು 2ನೇ ಶತಮಾನದ ಗ್ರೀಕ್ ನಾಟಕದಲ್ಲಿ ಕೆಲವು ಕನ್ನಡದ ಪದಗಳು ಕಾಣಿಸಿಕೊಂಡುದರಿಂದ ಕನ್ನಡ ನುಡಿಯ ಹಳೆತನವನ್ನು ಇನ್ನಷ್ಟು ಹಿಂದಕ್ಕೆ ಕೊಂಡು ಹೋಗಬಹುದೆಂದು ಹೇಳಲಾಗುತ್ತದೆ. ಈ ಎರಡನೇ ಬಗೆಯ ಪುರಾವೆಗಳು ಕನ್ನಡದ ಮಾತಿನ ಹಳೆತನವನ್ನು ತಿಳಿಸುತ್ತಿವೆ ಎಂದು ಹೇಳಲು ಸಾಧ್ಯವಿದೆ. ಯಾಕೆಂದರೆ ಶಾಸನಗಳ ಹಾಗೆ ಇವು ಕನ್ನಡ ಬರಹದ ಹಳೆತನವನ್ನು ತಿಳಿಸುವುದಿಲ್ಲ. ಆದರೆ ಮಾತಿನ ಹಳೆತನದ ಕುರಿತಾಗಿ ಇದಕ್ಕಿಂತಲೂ ಹೆಚ್ಚು ನಂಬಿಕೆ ಇರಿಸಬಲ್ಲ ಬೇರೆ ಪುರಾವೆಗಳಿದ್ದು ಬೇರೆಯೇ ಬಗೆಯ ಹೊಲಬುಗಳನ್ನು ಬಳಸಿ ಅವನ್ನು ಕಂಡುಹಿಡಿಯಬಹುದು.